ಎಲ್ಲ ಸೇರಿ ಅವರಿಂದ ಏನೇನು ತೀರ್ಮಾನ ಮಾಡ್ತಾರೋ ಅದಕ್ಕೂ ಕೂಡ ನಾನು ಬದ್ಧನಾಗಿದ್ದೇನೆ. ಸಮ್ಮಾನ್ ಯೋಜನೆಗೆ ನೀವು ತಂದಂತ ಕೆಲವೊಂದು ಯೋಜನೆಗಳನ್ನ ಕೈಬಿಟ್ಟು ಅದಕ್ಕೆ ಹಣ ಆರ್ಥಿಕ ಇಲಾಖೆ ಸರ್ಕಾರಕ್ಕೆ ಒಂದು ಎಲ್ಲ ಬೋಗಸ್. ಸಿದ್ದರಾಮಯ್ಯನವರು ಹಿಂದೆ ಅವರಿಗಾಲೇ ರೈತರಿಗೆ ಅನುಕೂಲ ಆಗಲಿಕ್ಕೆ ನಮ್ಮ ಬಜೆಟಲ್ಲೇ ಅನೌನ್ಸ್ಮೆಂಟ್ ಮಾಡಿದರು, ಮ್ಯಾನುಫ್ಯಾಕ್ಚರ್ ಅನೌನ್ಸ್ಮೆಂಟ್ ಮಾಡಿದರು, ಈ ವಿವರ್ದು ಅವರೇ ಅನೌನ್ಸ್ಮೆಂಟ್ ಮಾಡಿದರು, ಎಲ್ಲ ಮಾಡಿದರು. ಸುಮ್ಮನೆ ಹೊಸ ಬಣ್ಣ ಹಾಕೊಂಡು ಹೊರಟವ್ರು. ಅವ್ರು 10,000 ರೂಪಾಯಿ ಅನೌನ್ಸ್ ಮಾಡಿರಲಿಲ್ಲ. ಸಿದ್ದರಾಮಯ್ಯನವರು ಒಣಭೂಮಿಗೆ ಅಂತಂದ್ಬಿಟ್ಟು ಬರೀ ನಾವು ಇವ್ರಿಗೆ ಎಲ್ಲ ಕೊಡ್ತಾ ಇದ್ದೀವಿ ಅಂತ ಯಾರು ಒಣಭೂಮಿಗೆ ಅಂತ ಅನೌನ್ಸ್ ಮಾಡಿರಲಿಲ್ವೇ. ಅದನ್ನು ಈಗ ಹೊಸದಾಗೆ ನಾನು ಮಾಡಿದ್ದೀನಿ ಅಂತೆಲ್ಲ ಫುಲ್ ಅಡ್ವರ್ಟೈಸ್ಮೆಂಟ್ ಹಾಕೊಂಡು ಚೆನ್ನಾಗಿ ಕಾಣ್ತಾ ಇದ್ದಾರೆ, ಚೆನ್ನಾಗಿ ಕಾಣ್ತಾರೆ. ಅಲ್ಲ ಸರ್, ಅದಕ್ಕೆ 2 ಕೆಜಿ ಅಕ್ಕಿ ಕೊಡ್ತಾ ಇರೋದನ್ನ ಕೈ ಬಿಡಬೇಕು, ಜೊತೆಗೆ ಇಂದಿರಾ ಕ್ಯಾಂಟೀನ್ ನೋಡಿ ಒಂದೆರಡು ದಿನಪ್ಪ ತಿಳ್ಕೊಳ್ಳಿ. ಯಾವುದೇ ಕ್ಯಾಂಟೀನ್ ಇಂದಿರಾ ಕ್ಯಾಂಟೀನ್ ಇರ್ಬೋದು, ನಮ್ಮ ಸರ್ಕಾರದ ಯಾವುದೇ ಕಾರ್ಯಕ್ರಮ ಇರ್ಬೋದು, ಯಾವುದು ಮಂಜೂರಾತಿ ಆಗಿದೆ ಅವನ್ನೆಲ್ಲ ವಾಪಸ್ ಏನಾದ್ರು ವಿತ್ಡ್ರಾ ಮಾಡೋದು ಕ್ಯಾನ್ಸಲ್ ಮಾಡೋದಾದರೆ ನಾವು ಸುಮ್ಮನೆ ಅಂತೂ ಕೂತ್ಕೊಳ್ಳೋದಿಲ್ಲ. ನಮ್ಮ ಬದ್ಧತೆ ಇದೆ, ನಮ್ಮ ಕಾರ್ಯಕ್ರಮಕ್ಕೆ ಯಡಿಯೂರಪ್ಪನವರು ದ್ವೇಷದ ರಾಜಕಾರಣ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಬಹುಶಃ ಅವರು ನುಡಿದಂತೆ ನಡೀತಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಹಂಗೇನಾದ್ರು ನಮ್ಮ ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರ ಮಾಡಿದಂಥ ಕಾರ್ಯಕ್ರಮಗಳನ್ನ ತೆಗೆದಾಕಬೇಕು ಅಂತ ಏನಾದ್ರು ಹೊರಟ್ರೆ ನಮ್ಮದೇ ಆದಂಥ ರೂಪವನ್ನು ಅದನ್ನು ಹೋರಾಟದ ರೂಪವನ್ನು ತೀರ್ಮಾನ ಮಾಡಿ ನಮ್ಮ ಹೋರಾಟವನ್ನು ನಾವು ಮಾಡ್ತೇವೆ. ಕೇಂದ್ರದಿಂದ ಪರಿಹಾರ ವಿಳಂಬ ಆಗ್ತದೆ ಸರ್, ಇವತ್ತು ಯಡಿಯೂರಪ್ಪ ಶಾಸಕಾಂಗ ಪಕ್ಷದ ನಾಯಕರು ಎಲ್ಲ ಸೇರಿ ಅವರಿಂದ ಏನೇನು ತೀರ್ಮಾನ ಮಾಡ್ತಾರೋ ಅದಕ್ಕೂ ಕೂಡ ನಾನು ಬದ್ಧನಾಗಿದ್ದೇನೆ. ನೀವು ತಂದಂತ ಕೆಲವೊಂದು ಯೋಜನೆಗಳನ್ನ ಕೈಬಿಟ್ಟು ಅದಕ್ಕೆ ಹಣ ಈಗ ಆರ್ಥಿಕ ಇಲಾಖೆ ಸರ್ಕಾರಕ್ಕೆ ಒಂದು ಎಲ್ಲ ಬೋಗಸ್. ಸಿದ್ದರಾಮಯ್ಯನವರು ಹಿಂದೆ ಅವರಿಗಾಲೇ ರೈತರಿಗೆ ಅನುಕೂಲ ಆಗಲಿಕ್ಕೆ ನಮ್ಮ ಬಜೆಟಲ್ಲೇ ಅನೌನ್ಸ್ಮೆಂಟ್ ಮಾಡಿದರು, ಮ್ಯಾನುಫ್ಯಾಕ್ಚರ್ ಅನೌನ್ಸ್ಮೆಂಟ್ ಮಾಡಿದರು, ಈ ವಿವರ್ದು ಅವರೇ ಅನೌನ್ಸ್ಮೆಂಟ್ ಮಾಡಿದರು, ಎಲ್ಲ ಮಾಡಿದರು. ಸುಮ್ಮನೆ ಹೊಸ ಬಣ್ಣ ಹಾಕೊಂಡು ಹೊರಟವ್ರು. ಅವ್ರು 10,000 ರೂಪಾಯಿ ಅನೌನ್ಸ್ ಮಾಡಿರಲಿಲ್ವೇ. ಸಿದ್ದರಾಮಯ್ಯನವರು ಒಣಭೂಮಿಗೆ ಅಂತಂದ್ಬಿಟ್ಟು ಬರೀ ನಾವು ಇವ್ರಿಗೆ ಎಲ್ಲ ಕೊಡ್ತಾ ಇದ್ದೀವಿ ಅಂತ ಯಾರು ಒಣಭೂಮಿಗೆ ಅಂತ ಅನೌನ್ಸ್ ಮಾಡಿರಲಿಲ್ವೇ. ಅದನ್ನು ಈಗ ಹೊಸದಾಗೆ ನಾನು ಮಾಡಿದ್ದೀನಿ ಅಂತೆಲ್ಲ ಫುಲ್ ಅಡ್ವರ್ಟೈಸ್ಮೆಂಟ್ ಹಾಕೊಂಡು ಚೆನ್ನಾಗಿ ಕಾಣ್ತಾ ಇದ್ದಾರೆ, ಚೆನ್ನಾಗಿ ಕಾಣ್ತಾರೆ. ಅಲ್ಲ ಸರ್, ಅದಕ್ಕೆ 2 ಕೆಜಿ ಅಕ್ಕಿ ಕೊಡ್ತಾ ಇರೋದನ್ನ ಕೈ ಬಿಡಬೇಕು, ಜೊತೆಗೆ ಇಂದಿರಾ ಕ್ಯಾಂಟೀನ್ ನೋಡಿ ಒಂದೆರಡು ದಿನಪ್ಪ ಇದಕ್ಕೆ ಒಂದು ತಿಳ್ಕೊಳ್ಳಿ. ಯಾವುದೇ ಕ್ಯಾಂಟೀನ್ ಇಂದಿರಾ ಕ್ಯಾಂಟೀನ್ ಇರ್ಬೋದು, ನಮ್ಮ ಸರ್ಕಾರದ ಯಾವುದೇ ಕಾರ್ಯಕ್ರಮ ಇರ್ಬೋದು, ಯಾವುದು ಮಂಜೂರಾತಿ ಆಗಿದೆ ಅವನ್ನೆಲ್ಲ ವಾಪಸ್ ಏನಾದ್ರು ವಿತ್ಡ್ರಾ ಮಾಡೋದು ಕ್ಯಾನ್ಸಲ್ ಮಾಡೋದಾದರೆ ನಾವು ಸುಮ್ಮನೆ ಅಂತೂ ಕೂತ್ಕೊಳ್ಳೋದಿಲ್ಲ. ನಮ್ಮ ಬದ್ಧತೆ ಇದೆ, ನಮ್ಮ ಕಾರ್ಯಕ್ರಮಕ್ಕೆ ಯಡಿಯೂರಪ್ಪನವರು ದ್ವೇಷದ ರಾಜಕಾರಣ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಬಹುಶಃ ಅವರು ನುಡಿದಂತೆ ನಡೀತಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಹಂಗೇನಾದ್ರು ನಮ್ಮ ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರ ಮಾಡಿದಂಥ ಕಾರ್ಯಕ್ರಮಗಳನ್ನ ತೆಗೆದಾಕಬೇಕು ಅಂತ ಏನಾದ್ರು ಹೊರಟ್ರೆ ನಮ್ಮದೇ ಆದಂಥ ರೂಪವನ್ನು ಅದನ್ನು ಹೋರಾಟದ ರೂಪವನ್ನು ತೀರ್ಮಾನ ಮಾಡಿ ನಮ್ಮ ಹೋರಾಟವನ್ನು ನಾವು ಮಾಡ್ತೇವೆ. ಕೇಂದ್ರದಿಂದ ಪರಿಹಾರ ವಿಳಂಬ ಆಗ್ತದೆ ಸರ್, ಇವತ್ತು ಯಡಿಯೂರಪ್ಪ